ಹಾಯ್, ಬ್ಯಾಂಗ್ಳೂರಲ್ಲಿ ನೀವು ನೋಡ್ತಿರೋ ಹಾಗೆ ಹೆವಿ ರೈನ್ಫಾಲಿಂದ ಫ್ಲಡ್ ಆಗಿದೆ. ಎಲ್ಲ ಕಡೆ ವಾಟರ್ ಕ್ಲಾಗಿಂಗ್ ಆಗಿದೆ. ಇದರಿಂದ ಪಬ್ಲಿಕ್ಕಿಗೆ ತುಂಬ ಪ್ರಾಬ್ಲಮ್ ಆಗಿದೆ. ಆ್ಯಂಡ್ ಮೋರ್ ಓವರ್ IT ಕಂಪ್ನಿಗಳಿಗೆ ಎಷ್ಟೋ ಲಾಸ್ ಆಗಿದೆ. ಸೊ ಇದರಿಂದ ಅವರು ಎಲ್ಲ IT ಕಂಪ್ನಿಗಳನ್ನ ಬೇರೆ ಕಡೆ ಶಿಫ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನೋಟಿಸ್ ಕೊಟ್ಟಿದ್ದಾರೆ. ಎಲ್ಲರೂ ಬರೀ ಪ್ರಾಬ್ಲಮ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇನ್ನು ಕೆಲವರು ರಾಜಕಾಲುವೆ ಬಗ್ಗೆ ಮಾತಾಡ್ತಿದ್ದಾರೆ. ರಾಜಕಾಲುವೆ ತನಕ ನೀರು ಹೋಗಬೇಕು ಅಂತಂದರೆ ಯಾವುದಾದ್ರೂ ಒಂದು ಪಾತ್ ಇರಬೇಕಲ್ವಾ? ಅದು ಆಗದೇ ಇರೋದಕ್ಕೆ ತಾನೇ ಫ್ಲಡ್ ಆಗಿಬಿಟ್ಟು ಇವಾಗ ಕ್ಲಾಗಿಂಗ್ ಆಗಿರೋದು. ಸೊ ನಾವೊಬ್ಬ ಎಜುಕೇಟೆಡ್ ಪಬ್ಲಿಕ್ ಆಗಿಬಿಟ್ಟು ಗೌರ್ಮೆಂಟಿಗೆ ನಾವೇ ಸೊಲ್ಯೂಷನ್ ಕೊಟ್ಟರೆ ಹೇಗಿರುತ್ತೆ? ನಾನು ಹೀಗೆ ನೋಡ್ತಾ ಇರಬೇಕಾದ್ರೆ ಚಿಕ್ಕಮಂಗ್ಳೂರಲ್ಲಿ ಒಂದು ಕಂಪ್ನಿ ಸಿಕ್ತು, ರೈನಿ ಅಂತ ಹೇಳಿಬಿಟ್ಟು. ರೈನ್ ವಾಟರ್ ಹಾರ್ವೆಸ್ಟಿಂಗ್ ಬಗ್ಗೆ ತುಂಬ ವರ್ಷಗಳಿಂದ ರಿಸರ್ಚ್ ಮಾಡ್ತಾ ಬರ್ತಿದ್ದಾರೆ. ಅವ್ರ ಹತ್ರ 2 ಕಾನ್ಸೆಪ್ಟ್ ಇದೆ. ರೂಫ್ ಟಾಪ್ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂತ ಒಂದಿದೆ, ಇನ್ನೊಂದು ಗ್ರೌಂಡ್ ವಾಟರ್ ರಿಚಾರ್ಜ್ ಅಂತ ಇದೆ. ಆ್ಯಕ್ಚುಲಿ ಇವಾಗ ಆಗ್ತಿರೋ ಪ್ರಾಬ್ಲಮ್ಸ್ಗಳಿಗೆ ಗ್ರೌಂಡ್ ವಾಟರ್ ರಿಚಾರ್ಜಿಂಗ್ ಅನ್ನೋ ಕಾನ್ಸೆಪ್ಟ್ ಬ್ಯಾಂಗ್ಳೂರಲ್ಲಿರೋ 80% ಪ್ರಾಬ್ಲಮ್ನ ಸಾಲ್ವ್ ಮಾಡುತ್ತೆ. ಹೇಗೆ ಅಂತೀರಾ? ಈ ಮಳೆ ಬಂದು ಫ್ಲಡ್ ಎಲ್ಲ ಆಗುತ್ತೋ ಅಲ್ಲಿ ಸೀಲ್ ಟ್ರ್ಯಾಪ್ ಚೇಂಬರನ್ನು ಕನ್ಸ್ಟ್ರಕ್ಷನ್ ಮಾಡ್ತಾರೆ. ಅದರಲ್ಲಿ ಈ ದೊಡ್ಡ ದೊಡ್ಡ ಕಸಗಳೆಲ್ಲ ಫಿಲ್ಟ್ರೇಷನ್ ಆಗುತ್ತೆ. ಒಂದು V-wire ಟ್ಯೂಬನ್ನು ಯೂಸ್ ಮಾಡಿಕೊಂಡು ಅಲ್ಲಿಂದ ಇಂಜೆಕ್ಷನ್ ವೆಲ್ಲಿಗೆ ಬಿಡ್ತಾರೆ. ಅಲ್ಲಿ ಡಿಫ್ರೆಂಟ್ ಟೈಪ್ ಆಫ್ ಫಿಲ್ಟ್ರೇಷನ್ ಮೀಡಿಯಾ ಇರುತ್ತೆ. ಆ ಪ್ರೋಸೆಸ್ ಮುಗಿಸ್ಕೊಂಡಾದ್ಮೇಲೆ ಕೆಳಗಡೆ 10 to 15,000 ಲೀಟರ್ಸ್ ಹ್ಯಾಲೋ ಸ್ಪೇಸ್ ಇರುತ್ತೆ. ಸೊ ಅಲ್ಲಿಗೆ ನೀರು ತುಂಬಿದಾಗ ಒಂದು ಪ್ರೆಷರ್ ಆಗುತ್ತೆ. ಆ ಪ್ರೆಷರನ್ನು ಯೂಸ್ ಮಾಡಿಕೊಂಡು ಕೆಳಗಡೆ ನಾನ್ ಕ್ಲಾಗಿಂಗ್ V-wire ಟ್ಯೂಬಿಂದ 30 to 40 ಮೀಟರ್ ಡೀಪ್ ಗ್ರೌಂಡ್ ಒಳಗಡೆ ಇಂಪ್ಲಿಮೆಂಟ್ ಮಾಡಿರ್ತಾರೆ. ಅಲ್ಲಿಂದ ಫಿಲ್ಟರ್ ಆಗಿದ್ದ ನೀರು ಆ ಪೈಪ್ ಕೆಳಗಿಂದ ಹೋಗಿಬಿಟ್ಟು ಒಂದು ವಾಟರ್ ಟೇಬಲಿಗೆ ಸೇರಿಕೊಳ್ಳುತ್ತೆ, ಇಲ್ಲ ಅಂತಂದರೆ ನಿಯರೆಸ್ಟ್ ಬೋರ್ವೆಲ್ಲಿಗೆ ಸೇರಿಕೊಳ್ಳುತ್ತೆ. ಸೊ ಇದರಿಂದ ನಮಗೆ ಏನು ಅಡ್ವಾಂಟೇಜ್ ಆಗುತ್ತೆ ಅಂತಂದರೆ ವಾಟರ್ ಲೆವೆಲು ಜಾಸ್ತಿ ಆಗುತ್ತೆ, ಬೋರ್ ಫೇಲ್ಯೂರ್ಸು ಕಮ್ಮಿ ಆಗುತ್ತೆ. ಇದರಲ್ಲಿ ನಮಗೆ ಸಮ್ಮರಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಈ ವಿಡಿಯೋದಲ್ಲಿ ನಾನು ಏನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅದ್ರ ಬಗ್ಗೆ ಡೀಟೇಲಾಗಿ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಆ ಕಂಪ್ನಿಯ ವೆಬ್ಸೈಟ್ ಮತ್ತು ವೀಡಿಯೋನ ನಾನು ಎರಡೂ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಈ ಕಾನ್ಸೆಪ್ಟ್ ಬಗ್ಗೆ ನಿಮ್ಮ ಥಾಟ್ಸ್ಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.